ನಮಸ್ಕಾರ, ನಾನು ಹೊಸ ವಿಡಿಯೋಗೆ ಸುಸ್ವಾಗತ. ನಾನಿವತ್ತು ಯಾವ ಟ್ರೈನ್ ಜರ್ನಿ ಮಾಡ್ತಾಯಿದ್ದೀನಿ ಅಂದರೆ 06594 ಚಿಕ್ಕಬಳ್ಳಾಪುರ ಯಶವಂತಪುರ ಎಕ್ಸ್ಪ್ರೆಸ್ ಮೆಮೋಲಿ. ಚಿಕ್ಕಬಳ್ಳಾಪುರದಿಂದ ಮಧ್ಯಾಹ್ನ 1 ಗಂಟೆಗೆ ಹೊರಟು ಅದೇ ದಿನ 2:50ಕ್ಕೆಲ್ಲ ಯಶವಂತಪುರ ರೀಚ್ ಆಗ್ಬಿಡುತ್ತೆ. ಟೋಟಲ್ ಡಿಸ್ಟೆನ್ಸು ಅಂತ ಬಂದ 58 ಕಿಲೋಮೀಟ್ರು, 12 ಹಾಲ್ಸು, ಬರೀ 2 ಅವರಲ್ಲಿ ಚಿಕ್ಕಬಳ್ಳಾಪುರದಿಂದ ಯಶವಂತಪುರ ರೀಚ್ ಆಗ್ಬಿಡ್ತಾರೆ. ಇವಾಗ ನಾನೀಗ ಚಿಕ್ಕಬಳ್ಳಾಪುರದಲ್ಲಿದ್ದೀನಿ. ಚಿಕ್ಕಬಳ್ಳಾಪುರದಿಂದ ಯಶವಂತಪುರಿಗೆ ನನಗೆ ಟಿಕೆಟ್ ಪ್ರೈಸ್ ಆಗಿದ್ದು 20 ರುಪೀಸ್ ಆಯಿತು. ನಿಮಗೆ ಇಲ್ಲಿಂದ ಆದಿಯೋಗಿ ಸರ್ಚ್ ಅಂದರೆ ಈಶಾ ಫೌಂಡೇಶನ್ಗೆ ಹೋಗಬೇಕು ಅಂದರೆ ಇಲ್ಲಿಂದ 15 ಕಿಲೋಮೀಟ್ರ್ ಅಂತೆ. ನನಗೂ ಗೊತ್ತಿರಲಿಲ್ಲ, ನಾನು ಇಲ್ಲಿ ಲೋಕಲಲ್ಲಿ ಕೇಳಿದಾಗ 15 ಕಿಲೋಮೀಟ್ರ್ ಅಂತ ಬಸ್ನವ್ರು ಹೇಳಿದ್ರು ಬಸ್ ಸ್ಟ್ಯಾಂಡಲ್ಲಿ. ಇಲ್ಲಿಂದ ನಿಮಗೆ ಚಿಕ್ಕಬಳ್ಳಾಪುರ ಬಂದರೆ ರೈಲ್ವೆ ಸ್ಟೇಷನಿಂದನೇ ಆಟೋ ಬಸ್ಸು ಎಲ್ಲ ಸಿಕ್ಕಿದೆ. ಗೌರ್ಮೆಂಟ್ ಬಸ್ಸು ಎಲ್ಲ ಸಿಕ್ಬಿಡುತ್ತೆ ನಿಮಗೆ ಈಶಾ ಫೌಂಡೇಶನು ಆದಿಯೋಗಿ ಸ್ಟ್ಯಾಚುಗೆಲ್ಲ. ಈಗ ಬನ್ನಿ, ಇದು ಚಿಕ್ಕಬಳ್ಳಾಪುರ ಯಶವಂತಪುರ ಮೆಮೋದು ಇಂಟೀರಿಯರ್ ತೋರಿಸ್ತೀನಿ. ಮೆಮೋದು ನಾರ್ಮಲ್ ಗೊತ್ತಲ್ಲ ಮೆಮೋದು ಹೆಂಗಿರುತ್ತೆ ಅಂತ, ಸೇಮ್ ಅದೇ ಟೈಪು, ಫುಲ್ ಖಾಲಿ ಇದೆ. ಇಲ್ಲ ಎರಡು ಸ್ವಿಚ್ ಇದೆ ಫ್ಯಾನಿಂದು, ಏನಾಗುತ್ತೆ ಇದು ಡಿಸ್ಪ್ಲೇ ಇದೆ, ಫ್ಯಾನ್ಸು, ಇಲ್ಲಿ ಲಗೇಜ್ ಇಡೋಕ್ಕೆ ಲಗೇಜ್ ಇದು, ಸೀಟ್ಸು, ಸೀಟ್ಸ್ ಅಂತ ಅಷ್ಟು ಕ್ಲೀನ್ ಇಲ್ಲ, ಫುಲ್ ಗಲೀಜಿದೆ, ಗಲೀಜಂದ್ರೆ ಗಲೀಜಿದೆ, ದೂರ ಇದು. ಇದು ಎಲೆಕ್ಟ್ರಿಕ್ದು ಬಾಕ್ಸು, ಇಷ್ಟೇ ನಿಮ್ಮ ಮೆಮೋಲಿ ಅಂತ ಅದೇನು ನೋಡೋಕ್ಕೆ ಸಿಗಲ್ಲ. ಮತ್ತು ಇದು ಎಲೆಕ್ಟ್ರಿಕ್ ಇದು ಚಾರ್ಜಿಂಗ್ ಮಾಡ್ಕೊಳಕ್ಕೆ. ವರ್ಕ್ ಆಗ್ತಿದೆಯಲ್ಲೋ ಗೊತ್ತಿಲ್ಲ, ನೋಡ್ಬೇಕು. ಇದು ಫ್ಯಾನಿಂದು, ಮತ್ತು ಇದು ಎಲೆಕ್ಟ್ರಿಕ್ ಇದು ಡಿಸ್ಪ್ಲೇ. ಟೋಟಲ್ ಆಲ್ ಓವರ್ ನಿಮಗೆ ಗೊತ್ತಿರುತ್ತಲ್ಲ ಮೆಮೋದು ಹೆಂಗಿರುತ್ತೆ, ಸೇಮ್ ಸೇಮ್ ಮೆಮೋನೇ ಅಲ್ಲ, ಅಂಥದ್ದು ಏನು ಡಿಫ್ರೆನ್ಸ್ ಏನು ಕೊಟ್ಟಿಲ್ಲ. ಮತ್ತು ಮೇಲ್ಗಡೆ ಇಟ್ಕೊಳಕ್ಕೆ ಸ್ಟ್ಯಾಂಡಿಂಗ್ ಇದ್ದರೆ ಇದು ಖಾಲಿನೇ ಇದೆ ಗಾಡಿ. ಈಗ ಯಶವಂತಪುರಿಂದ ಬಂದಾಗಲೂ ಖಾಲಿನೇ ಇತ್ತು, ಅಷ್ಟು ರಶ್ ಇರಲಿಲ್ಲ. ಇವಾಗ ಇದು ಚಿಕ್ಕಬಳ್ಳಾಪುರ ಯಶವಂತಪುರ ಮೆಮೋ ಎಕ್ಸ್ಪ್ರೆಸ್ ನೋಡಿ, ಇದು ರೇಕ್ ಶೇರಿಂಗ್ ಇದೆ ಈ ಗಾಡಿಗೆ. ಯಾವ್ದ್ಯಾವುದು ಅಂದರೆ ಇವಾಗ ಚಿಕ್ಕಬಳ್ಳಾಪುರದಿಂದ ಯಶವಂತಪುರಕ್ಕೆ ಹೋಗ್ತಾನೆ 2:50ಗೆಲ್ಲ 3 ಗಂಟೆಗೆ ಇದೆ ಗಾಡಿ, ಹೊಸೂರಿಗೆ ಹೋಗುತ್ತೆ ಮೆಮೋಗೆ. ವಾಪಸ್ ಇದು ಹೊಸೂರಿಂದ 5:40ಕ್ಕೆ ಹೊಸೂರಿಂದ ಬಿಡ್ತಾನೆ. ವಾಪಸ್ ಇದು ಯಶವಂತಪುರಿಗೆ 7:20 ದಿನ ಬಂದ್ಬಿಡ್ತಾನೆ. ವಾಪಸ್ ಇದೆ 7:50 ಗಾಡಿ ಯಶವಂತಪುರಿಂದ ತುಮಕೂರಿಗೆ ಹೋಗುತ್ತೆ, ಅಂದರೆ 06573 ಗಾಡಿಯಾಗಿ ತುಮಕೂರಿಗೆ 9:00 ಹೋಗಿ ರೀಚ್ ಆಗ್ಬಿಡ್ತು ತುಮಕೂರಿಗೆ. ಇಷ್ಟು ಓಡುತ್ತೆ ಗಾಡಿ ಹೊತ್ತು, 3-4 ರೂಟ್ಗೆಲ್ಲ ಶೇರಿಂಗ್ ಇದೆ ಗಾಡಿದು. ಮತ್ತು ವಾಶ್ರೂಮು ನೋಡೋಕ್ಕೆ ಅಷ್ಟು ಗಲೀಜ್ ಅಂದರೆ ಗಲೀಜ್ ಇದೆ, ಖಾಲಿ ಇದ್ರೂ ಇದು ಯಶವಂತಪುರ ಜಂಕ್ಷನಲ್ಲಿ ಮೇಂಟೆನೆನ್ಸ್ ಆಗಿಲ್ಲ ಅನಿಸುತ್ತೆ. ಯಾಕಂದರೆ ಇದು ವಾಪಸ್ಸಲ್ಲಿ ಇಲ್ಲಿ ಚಿಕ್ಕಬಳ್ಳಾಪುರ ಬರಬೇಕಾದ್ರೆ ಆದರೆ ಇದು ಹೊಸರಿಂದ ಬಂದಿದೆ ಗಾಡಿ, ಹೊಸರಿಂದ ಬಂದೂ ಅಷ್ಟು ಮೇಂಟೆನೆನ್ಸ್ ಆಗಿಲ್ಲ. ಈ ಕಡೆ ವಾಶ್ರೂಮ್ ಫುಲ್ ಚಾಕಾಗಿ ನಿಂತಿದೆ, ನೀರು ಬರ್ತಾಯಿಲ್ಲ, ಸೀಟ್ಸ್ ಎಲ್ಲ ಅನ್ನೊಂದು ಗಲೀಜ್ ಗಲೀಜಾಗಿದೆ, ಏನು ಮೇಂಟೈನ್ ಮಾಡ್ತಾರೆ. ಯಾಕೆ ಮೆಮೋ ಮತ್ತು ಡೆಮೋ ಟ್ರೈನ್ಸ್ ಅನಿಸ್ತು ನೆಗ್ಲೆಕ್ಟ್ ಮಾಡ್ತಾರೆ ಗೊತ್ತಿಲ್ಲ. ಕ್ಲೀನಿಂಗಲ್ಲಿ ಬಸ್ಸು ರೈಲ್ವೆ ಸುಧಾರಣೆ ಮಾಡ್ಕೊಬೇಕು ಅಂದರೆ ಫಸ್ಟು ಲೋಕಲ್ ಗಾಡಿಯಿಂದ ಸುಧಾರಣೆ ಮಾಡಬೇಕು. ಯಾವ ಕಲಿತಾರೋ ಇಂಡಿಯನ್ ರೈಲ್ವೇಸ್ ಅವ್ರು ಗೊತ್ತಿಲ್ಲ. ಮತ್ತು ನೀವು ಚಿಕ್ಕಬಳ್ಳಾಪುರ ಬರಬೇಕು ಅಂದರೆ ಬರೀ ಮೆಮೋ ಟ್ರೈನ್ಸ್ ಇರೋದು, ಅದೇ ಹೇಳಿದ್ನ ಟೈಮಿಂಗ್ಸು. ಈಗ ಏರ್ಪೋರ್ಟ್ ಬರ್ತಿರಲ್ಲ, ಈಗ ಏರ್ಪೋರ್ಟ್ ಬ್ಲಾಗ್ ಹಾಕಿದ್ದೀನಿ ನಾನು, ಆ ಬ್ಲಾಗ್ ನೋಡಿ, ನೋಡಿಲ್ಲ ಅಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಬ್ಲಾಗಲ್ಲಿ ಹೇಳ್ದ ಹಾಗೆ ಚಿಕ್ಕಬಳ್ಳಾಪುರಿಗೆ ಒಂದು ಮೆಜೆಸ್ಟಿಕ್ಕಿಂದ 2 ಇದೆ, ಮತ್ತು ಯಶವಂತಪುರಿಂದ 1, ಮತ್ತು ಕಂಟೋನ್ಮೆಂಟಿಂದ 3 ಗಾಡಿ ಇದೆ ಬೆಂಗಳೂರ್ದು ಚಿಕ್ಕಬಳ್ಳಾಪುರಗೆ. ಮತ್ತು ನೀವು ಈ ಚಿಕ್ಕಬಳ್ಳಾಪುರ ರೂಟಲ್ಲಿ ನಿಮಗೆ ಡಬಲ್ ಲೈನ್ ಸೆಕ್ಷನ್ ಕೇಳಲೇಬೇಡ, ಎಲೆಕ್ಟ್ರಿಕ್ಕು ಸಿಂಗಲ್ ಲೈನ್ ಸೆಕ್ಷನ್ನು. ಅಂದರೆ ಈಗ ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ ಈ ಥರ ಡಬಲ್ ಟ್ರ್ಯಾಕ್ ಇದೆಯಲ್ಲ, ಈ ಥರ ಇನ್ನು ಯಾವ ರೂಟಲ್ಲೂ ಸಿಗಲ್ಲ, ಇನ್ನು ಸಿಗೋದೇ ಇನ್ನು ದೇವನಹಳ್ಳಿಲಿ ಈ ಥರ ಡಬಲ್ ಟ್ರ್ಯಾಕ್ಸು. ಇನ್ನೊಂದು ಡಬಲ್ ಟ್ರ್ಯಾಕ್ಸ್ ಇನ್ನು ದೇವನಹಳ್ಳಿ ಸಿಗುತ್ತೆ, ಅದು ಬಿಟ್ಟರೆ ಫುಲ್ ಸಿಂಗಲ್ ಇರೋದು, ಸಿಂಗಲ್ ಲೈನು ಸಿಂಗಲ್ ಪ್ಲಾಟ್ಫಾರ್ಮ್ ಇರೋ ಲೈನ್ಸ್ ಇರೋದು. ಇದು ದೇವನಹಳ್ಳಿ ಬಿಟ್ಟರೆ ಯಲಹಂಕ, ಯಲಹಂಕದಿಂದ ನಾರ್ಮಲ್ ರೂಟೇ ತಗೊಳತ್ತೆ. ನಾನು ನೋಡೋಣ, ಇನ್ನು 12:30, ಇನ್ನೂ ಅರ್ಧ ಗಂಟೆ ಡಿಪಾರ್ಟ್ ಆಗುತ್ತೆ, ಹಿಂದೆ ಹೇಳ್ಕೊಂಡು ಹೋಗ್ತೀನಿ ಯಾವ ಸ್ಟೇಷನ್ ಬರುತ್ತೆ ಅಂತ. ಚಿಕ್ಕಬಳ್ಳಾಪುರ ರೈಲ್ವೆ ಸ್ಟೇಷನ್ ಒಂದು
ಮತ್ತು ಒಂದು ಅಂಗಡಿ ಗಿಂಗಡಿ ಏನೂ ಇಲ್ಲ ತಿನ್ನೋಕ್ಕೆ ಕೊಡೋಕ್ಕೆ, ಎಲ್ಲ ಸ್ಟೇಷನಿಂದ ಆಚೆ ಇದೆ. ಅಕಸ್ಮಾತ್ ತಿನ್ನೋಕ್ಕೆ ಏನಾರ ಇರಬೇಕು ರೈಲ್ವೆ ಸ್ಟೇಷನ್ ತಗೋಣ ತಿನ್ನೋಣ ಬಿಡು ಅಂತ ಬರೋಕ್ಕೋಗ್ಬಿಡಿ, ಯಾಕಂದರೆ ರೈಲ್ವೆ ಸ್ಟೇಷನಲ್ಲಿ ಏನೂ ಸಿಗೋಲ್ಲ, ಒಂದು ನೀರು ಕೂಡ ಸಿಗೋಲ್ಲ ಇಲ್ಲಿ. ಆ ಥರ ಇದೆ ರೈಲ್ವೆ ಸ್ಟೇಷನ್, ಅಂಥದ್ದು ಏನು ಡೆವಲಪ್ಮೆಂಟ್ ಇಲ್ಲ ಸ್ಟೇಷನ್. ಒಂದು ಅಂಗಡಿ ಇಲ್ಲ, ನೀರು ಕುಡಿಯೋಕ್ಕೆ ಇದು ಟ್ಯಾಪ್ಸ್ ಇದು ನೆಲ್ಲಿಗಳೆಲ್ಲ ಇದ್ದಾವೆ, ಆದರೆ ಬಾಟ್ಲು ಇಲ್ಲ ನೀರು ಕುಡಿಯೋಕ್ಕೆ. ಮತ್ತು ನಿಮ್ಗೆ ನೀರಿನ ಬಾಟ್ಲು, ಜ್ಯೂಸ್ ಬಾಟ್ಲು, ಬಿಸ್ಕೆಟ್ ಗಿಸ್ಕೆಟ್ ಬೇಕು ಅಂದರೆ ರೈಲ್ವೆ ಸ್ಟೇಷನಿಂದ ಆಚೆ ಹೋಗ್ಬೇಕು, ನಿಮಗೆ ರೈಲ್ವೆ ಸ್ಟೇಷನಲ್ಲಿ ಏನೂ ಸಿಗೋಲ್ಲ. ನೋಡಿ ಆ ಕಡೆ ಒಂದು ಟ್ರೈನ್ ಬಂದಿದೆ, ಬೆಂಗಳೂರು ಕಂಟೋನ್ಮೆಂಟ್ ಚಿಕ್ಕಬಳ್ಳಾಪುರ ಮೆಮು. ಹೋಗ್ಬಣ್ಣ ಕರೆಕ್ಟು 1 ಗಂಟೆಗೆ ಡಿಪಾರ್ಟ್ ಆಗ್ತಿದೆ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಯಶವಂತಪುರ ಮೆಮೊ ಎಕ್ಸ್ಪ್ರೆಸ್ ಬಂದಿದೆ ಈಗ ನಂದಿ ಗೇಸ್ ಸ್ಟೇಷನ್ ಕೊಡ್ ಬಂದ್ಬಿಟ್ಟು ಇಂಡಿ ಎಚ್. ಇಲ್ಲಿ 1 ಹತ್ತಕ್ಕೆ ಬರಬೇಕಾಗುತ್ತೆ, ಕರೆಕ್ಟ್ ಟೈಮಿಗೆ ಬಂದಿದೆ. ನೀವು ಇಲ್ಲಿಂದ ನಂದಿ ಬೆಟ್ಟಕ್ಕೆ 18 ಕಿಲೋಮೀಟರ್ ಆಗುತ್ತೆ, ನಿಮಗೆ ಅಲ್ಲಿಂದ ಆಟೋ ಸಿಗುತ್ತೆ ಮತ್ತು ಬಸ್ಗಳು ಸಿಗ್ತವೆ, ಪ್ರೈವೇಟ್ ಬಸ್ಗಳು. ಇನ್ನೇ ನಂದಿ ಆಟೋಲಿ ಇಳ್ಕೊಂಡು ನೀವು ಇಲ್ಲಿಂದ ನೀವು ಆಟೋದಲ್ಲಿ ಹೋಗ್ಬೋದು. ಇಲ್ಲಿ 1 ನಿಮಿಷ ಸ್ಟಾಪ್ ಇದೆ. ನಂದಿ ಹಾಲ್ಟ್ ಹೆಂಗೆ ಇಷ್ಟು ಇದಿದೆ, ಸಿಂಗಲ್ ಲೈನ್ ಪ್ಲಾಟ್ಫಾರ್ಮು, ಒಂದೇ ಪ್ಲಾಟ್ಫಾರ್ಮ್ ಇರೋದು, ಆ ಕಡೆ ಟ್ರ್ಯಾಕ್ಸ್ ಇಲ್ಲ, ಎಲೆಕ್ಟ್ರಿಫಿಕೇಷನ್ ಆಗಿರೋದು. ದಿನ ಒಂದು 18 ಕಿಲೋಮೀಟರ್ ಅಷ್ಟು, 18 ಇಲ್ಲ 20 ಕಿಲೋಮೀಟರ್ ಆಗುತ್ತೆ ನಂದಿ ಬೆಟ್ಟಕ್ಕೆ. ಮೆಮು ಎಕ್ಸ್ಪ್ರೆಸ್ಗಳೆಲ್ಲ ಬೇಗ ಪಿಕಪ್ ತಗೊಂಬಿಡ್ತವೆ, ಎಲೆಕ್ಟ್ರಿಕ್ ಇಂಜಿನ್ಸು, ಎಲೆಕ್ಟ್ರಿಕ್ ಮೆಮೋಸ್ ಎಲ್ಲ ಬೇಗ ಪಿಕಪ್ ಆಗುತ್ತೆ. ಡೀಸೆಲ್ ಆದರೆ ಬೇಗ ಪಿಕಪ್ ತಗೊಳೋದಿಲ್ಲ.
ಅವತ್ತಿಹಳ್ಳಿಗೆ, ಸ್ಟೇಷನ್ ಕವರ್ ಬಂದ್ಬಿಟ್ಟು ಎ ಬಿ ಟಿ. ಇಲ್ಲಿ ಅವತ್ತಿಹಳ್ಳಿಗೆ ಬರಬೇಕಾಗಿತ್ತು ಒಂದು ಸೊನ್ನೆ ನೋಡಿ ಒಂದು ಗಂಟೆ 20 ನಿಮಿಷ ಇತ್ತು, ಆದರೆ ನಾವು ಬಂದು 1:25 ಇತ್ತು, ಅಂದರೆ 5 ನಿಮಿಷ ಡೆಲ್ಲಿಯಲ್ಲಿ ಇದೆ ಗಾಡಿ ನೋಡಿ. ಅಲ್ಲಿ ಸ್ಟೇಷನ್ ಹೆಂಗಿದೆ ಅವತ್ತಿಹಳ್ಳಿದು ಸ್ಟೇಷನ್ಗಿಂತ ಬರೀ ಕಾಡೇ ಜಾಸ್ತಿ ಇರಂಗಿದೆ ಇಲ್ಲಿ. ಹಸುಗಳು ಒಂದೇ 1 ನಿಮಿಷ ನಿಲ್ಸಾದ್ಮೇಲೆ ಇವಾಗ ಹೊರಡ್ತಿದೆ ಅವತ್ತಿಹಳ್ಳಿಯಿಂದ. ಮೇಲ್ಗಡೆ ಹೈವೇ ಅದು, ಬೆಂಗಳೂರು ಚಿಕ್ಕಬಳ್ಳಾಪುರ ಹೈವೇ. ಈಗ ಬಂದಿದೆ ದೇವನಹಳ್ಳಿಗೆ, ಸ್ಟೇಷನ್ ಕೊಡ್ ಬಂದ್ಬಿಟ್ಟು ಡಿ ಎಚ್ ಎಲ್. ಇಲ್ಲಿಗೆ ಬರಬೇಕಾಗಿ ದೇವನಹಳ್ಳಿಗೆ ಬರಬೇಕಾಗಿ ಟೈಮಿಂಗ್ಸು 1:27 ಕಡೆ ನಾವು ಬಂದಿದ್ದೆ 1:35 8 ನಿಮಿಷ ಡೆಲ್ಲಿಯಲ್ಲಿ ಇದೆ ಗಾಡಿ. ಮುಂಚೆ ಚಿಕ್ಕಬಳ್ಳಾಪುರ ಯಶವಂತಪುರ ಮೆಮೋ ಎಕ್ಸ್ಪ್ರೆಸ್ಸು ಮುಂಚೆ ದೇವನಹಳ್ಳಿಯಿಂದ ಇತ್ತು, ದೇವನಹಳ್ಳಿಯಿಂದ ಯಶವಂತಪುರವರೆಗೂ ಮೆಮೋ ಎಕ್ಸ್ಪ್ರೆಸ್ ಆಗಿತ್ತು. ಈಗ ಏನು ಮಾಡಿ ದೇವನಹಳ್ಳಿಯಿಂದ ಯಶವಂತಪುರಕ್ಕೆ ಅಷ್ಟು ಜನ ಓಡಾಡ್ತಾ ಇರಲಿಲ್ಲ, ಅದರಿಂದ ಏನು ಮಾಡಿ ಚಿಕ್ಕಬಳ್ಳಾಪುರವರೆಗೂ ಎಕ್ಸ್ಟೆಂಡ್ ಮಾಡಿದ್ರು. ಈಗ ಅಲ್ಲಿ ಚಿಕ್ಕಬಳ್ಳಾಪುರದಿಂದ ಯಶವಂತಪುರವರೆಗೂ ಸ್ವಲ್ಪ ಮೀಡಿಯಮ್ ಜನದಲ್ಲಿ ಓಡುತ್ತೆ ಗಾಡಿ, ಆದರೆ ಅಷ್ಟು ಫುಲ್ ಆಕ್ಯುಪೆನ್ಸಿನೂ ಇಲ್ಲ ಗಾಡಿ ರೂಟಲ್ಲಿ. ಇರೋ ಯಶವಂತಪುರ ತೋರಿಸಿ ಮನೆ ಒಳಗಡೆ ಫುಲ್ ಅಂದರೆ ಫುಲ್ ಖಾಲಿ ಇದೆ ಗಾಡಿ. ಅಲ್ಲೇ ಸಿಗ್ನಲ್ ಆಯಿತು ಅಲ್ಲಿ ರೋಡ. ನಿಮ್ಗೆ ಈ ರೂಟಲ್ಲಿ ಒಂದೇ ಕಡೆ ನಿಮ್ಗೆ ಎರಡು ಟ್ರ್ಯಾಕ್ ಅನಿಸೋದು, ತೋರಿಸ್ತೀನಿ ಮನೆ. ಇಲ್ಲಿ ಎರಡು ಟ್ರ್ಯಾಕ್ ಇದೆಯಲ್ಲ, ಸೀನಾ ಇಟ್ಬಿಟ್ರೆ ಯಲಂಕದಲ್ಲೇ ಸಿಗೋದು ನಿಮಗೆ. 1 ನಿಮಿಷ ಹಾಲ್ಟ್ ಆದಮೇಲೆ ದೇವನಹಳ್ಳಿ ಡಿಪಾರ್ಟ್ ಆಗ್ತಾ ಇದೀವಿ. ಇದಾದ್ಮೇಲೆ ಯಲಂಕದಲ್ಲೇ ಡಬಲ್ ಟ್ರ್ಯಾಕ್ ಸಿಗೋದು, ಅಲ್ಲಿವರೆಗೂ ಸಿಂಗಲ್ ಟ್ರ್ಯಾಕು, ಮೇನ್ ಲೈನಲ್ಲೇ ಎಲೆಕ್ಟ್ರಿಫಿಕೇಷನ್ ಇರೋದು ನೋಡಿ. ಇದು ಚಿಕ್ಕಬಳ್ಳಾಪುರದಿಂದ ಹೊರಟಿರೋದು ದೇವನಹಳ್ಳಿ ಹತ್ರ, ಫುಲ್ ಅಂದರೆ ಫುಲ್ ಖಾಲಿ ಇದೆ ಗಾಡಿ, ಏನು ಆಕ್ಯುಪೆನ್ಸಿನೇ ಇಲ್ಲ. ಇವತ್ತು ಫೋರ್ತ್ ಸ್ಯಾಟರ್ಡೆ ಇವತ್ತು, ಆದರೂ ಅಷ್ಟು ಜನನೇ ಇಲ್ಲ. ಗೌರ್ಮೆಂಟ್ ಹಾಲಿಡೇ ಇದೆ, ಅಷ್ಟು ಖಾಲಿ ಅಂದರೆ ಖಾಲಿ. ಇದು ಏನಂದರೆ ಇಲ್ಲ. ಆದಮೇಲೆ ಟ್ರೈನ್ ಬಂದಿದೆ ಈಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ. ಈಗ ಟೈಮಿಂಗ್ ಬರಬೇಕಾಗಿದೆ ಅಂದರೆ 1:30, ಅದೇ ಟ್ರೈನ್ ಬಂದಿರೋ 1:42 ಬಂದಿದೆ, 5 ನಿಮಿಷ ಡೆಲ್ಲಿಯಲ್ಲಿ ಇದೆ ಗಾಡಿ. ಇಂದಿಲ್ಲಿಂದ ಏರ್ಪೋರ್ಟಿಂದ ಫ್ರೀಯಾಗಿ ಬಸ್ ಇದೆ, ಏರ್ಪೋರ್ಟ್ ರೈಲ್ವೆ ಸ್ಟೇಷನಿಂದ ಏರ್ಪೋರ್ಟ್ ಹೋಗೋಕ್ಕೆ ಫ್ರೀಯಾಗಿ ಬಸ್ ಇದೆ, ನೀವು 1 ರೂಪಾಯಿ ಕೊಡೋಂಗಿಲ್ಲ. ಏರ್ಪೋರ್ಟ್ ಶಟಲ್ ಬಸ್ ಅಂತಲೇ ಇದೆ, ಫ್ರೀಯಾಗಿ ಹೋಗ್ಬೋದು ನೀವು ಏರ್ಪೋರ್ಟಿಂದ.
ನಾವೀಗ ಬಂದೀವಿ ದೊಡ್ಡಜಾಳಕ್ಕೆ, ಈಗ ಸ್ಟೇಷನ್ ಕೊಡ್ ಬಂದ್ಬಿಟ್ಟು ಡಿ ಎಲ್ ಜೆ. ಇಲ್ಲಿ ಬರಬೇಕಾಗಿ ಟೈಮಿಸು 1:44 ಬರಬೇಕಾಗಿತ್ತು, 1:50 ಬನ್ನಿ, ಅಂದರೆ 6 ಮಿನಿಟ್ಸ್ ಡಿಲೇಲಿ ಇದೆ ಗಾಡಿ. ಇಲ್ಲಿ ನೋಡಿ ಇದು ಸ್ಟೇಷನ್ ಏನು ರೀ, ಫುಲ್ಲು ಕಾರ್ ಇದ್ದಂಗೆ ಐತೆ ಫುಲ್ಲು. ಇದು ಟಿಕೆಟ್ ಕೊಡ್ತಾನ ನಾನು ಅನ್ನೋದು ಡೌಟೆ. ಈ ಕಡೆ ತೋರಿಸ್ತೀನಿ ನೋಡಿರಿ, ಲೈನ್ ಬರ್ತಿದೆಯಲ್ಲ ಆ ಲೈನು ಗುಂತಕಲ್ ಧರ್ಮಾವರಂ ಇಂದ ಆ ರೂಟ್ ಬರ್ತಿರೋ ಲೈನ್ ಅದು ರೂಟು. ನಾವು ಆಲ್ ಯಲಹಂಕ ಜಂಕ್ಷನ್ ಹೋಟೆಲ್ ನಿಂತಿದ್ದೀವಿ. ಚಿಕ್ಕಬಳ್ಳಾಪುರ ಯಶವಂತಪುರ ಎಕ್ಸ್ಪ್ರೆಸ್ ಬಂದಿದ್ದೀಗ ಯಲಹಂಕ ಜಂಕ್ಷನ್ಗೆ, ಸ್ಟೇಷನ್ ಕೊಟ್ ಬಂದ್ಬಿಟ್ಟು ವೈ ಅಂತೆ. ಇಲ್ಲಿ ಆ್ಯಕ್ಚುಲಿ ಚಿಕ್ಕ ಯಲಹಂಕ ಜಂಕ್ಷನ್ ಏನಕ್ಕೆ ಅಂತಾರೆ ಅಂದರೆ ಇಲ್ಲಿಂದ 4 ಲೈನ್ ಹೋಗಿದೆ. 1 ಧರ್ಮಾವರಂ ಲೈನು ನಾವು ನೋಡಿದ್ವಲ್ಲ, ಮತ್ತು 1 ಯಶವಂತಪುರ ಲೈನ್ ಒಂದು ಹೋಗುತ್ತೆ, ಇನ್ನೊಂದು ಮೆಜೆಸ್ಟಿ ಚನ್ಸಂದ್ರ ಬೈಯಪ್ಪನಹಳ್ಳಿ ಲೈನ್ ಒಂದು ಹೋಗುತ್ತೆ, ಮತ್ತು ನಾವು ಬಂದ್ವಲ್ಲ ಬ್ರಾಂಚ್ ಲೈನು ಆ ಲೈನ್ ಒಂದು ಹೋಗುತ್ತೆ. ಇಲ್ಲಿ ಯಾವುದಪ್ಪ ಅಂದರೆ ಏರ್ಪೋರ್ಟ್ ಲೈನ್ ಒಂದು ಹೋಗುತ್ತೆ, ಏರ್ಪೋರ್ಟಿಂದ ಚಿಕ್ಕಬಳ್ಳಾಪುರ ಲೈನ್ ಹೋಗುತ್ತೆ. ಈಗ ನಾವು ಬಂದ್ವಲ್ಲ ಆ ಲೈನು. ಇಲ್ಲಿ 1-2 ಪ್ಲಾಟ್ಫಾರ್ಮ್ ಹೆಂಗಿದೆ ಅಂದರೆ, ಈಗ ಮುಂಬೈ ಸೈಡ್ ಇರುತ್ತಲ್ಲ, ಒಂದೇ ಟ್ರ್ಯಾಕ್ ಇರೋದು. ಈ ಸೈಡ್ ಇದು ಪ್ಲಾಟ್ಫಾರ್ಮ್ 2 ಸಪ್ರೇಟ್ ಇಲ್ಲ, ಒಂದೇ ಟ್ರ್ಯಾಕಲ್ಲಿ 1-2 ಪ್ಲಾಟ್ಫಾರ್ಮ್ ಇಟ್ಟಿದೆ. ಆ ಕಡೆ ಏನು ಇಳಿಬೋದು, ಈ ಕಡೆ ಏನು ಹತ್ರ ಇದೆ ಆ ಪ್ಲಾಟ್ಫಾರ್ಮಲ್ಲಿ. ಆ ಟ್ರೈನ್ ಅದು ಯಾವ ಟ್ರೈನಪ್ಪ ಅಂದರೆ ಕಾಚಿಗುಡ ಯಲಹಂಕ ಎಕ್ಸ್ಪ್ರೆಸ್, 1760-4 ಯಲಹಂಕ ಕಾಚಿಗುಡ ಎಕ್ಸ್ಪ್ರೆಸ್. ಇದು 4 ಹೊರಡುತ್ತೆ ಅಂದ್ಕೊತೀನಿ ಕಾಚಿಗುಡಾಗೆ. ಇದು ಯಾವ ರೂಟು ಅಂದರೆ ನಾರ್ಮಲ್ ಅದೇ ಧರ್ಮಾವರಂ ಅನಂತಪುರ ಕುಂತಕಲ್ಲಿಂದ ಕಾಚಿಗುಡಾಗ ಹೋಗ್ಬೇಕು, ಜಡೇಶ್ ಇರಲ್ಲ. ಯಲಹಂಕ ಬಿಟ್ಟರೆ ಕೊಡಿಗೆಯಲ್ಲಿ ಲೊಟ್ಟೆಗಳಲ್ಲಿ ಬರುತ್ತೆ, ಅವೆಲ್ಲ ಸ್ಟೇಷನ್ ಸ್ಕಿಪ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ಇನ್ನು ಯಶವಂತಪುರಲ್ಲಿ ಸಿಗೋಣ. ನಾನು 2 ನಿಲ್ಸಾದ್ಮೇಲೆ ಇವಾಗ ಡಿಪಾರ್ಟ್ ಆಗ್ತಿದೆ ಯಲಹಂಕ ಜಂಕ್ಷನ್ನು. ಲೆಫ್ಟ್ ಸೈಡ್ ಒಂದು ಲೈನ್ ಹೋಗ್ತಿದೆಯಲ್ಲ, ಅದು ತನಿಸಂದ್ರ ಚನ್ಸಂದ್ರ ಬೈಯಪ್ಪನಹಳ್ಳಿಯಿಂದ ಕೆಎಸ್ಆರ್ ಬೆಂಗಳೂರು ರೂಟ್ ತೆಚ್ಚಾಗುತ್ತೆ ಅದು ಲೈನಿಗೆ. ಈಗ ಅದು ಲೆಫ್ಟ್ ಸೈಡ್ ಹೋದರೆ ನಾವು ರೈಟ್ ಸೈಡ್ಗೆ ಹೋಗ್ತಾಯಿದ್ದೀವಿ, ಕೊಡಿಗೆಯಲ್ಲಿ ಲೆಫ್ಟೆಗಳಲ್ಲಿ ರೂಟಲ್ಲಿ ಯಶವಂತಪುರಕ್ಕೆ ಡೈರೆಕ್ಟ್ ಟಚ್ ಕೊಡುತ್ತೆ. ಈಗ ಅದೇ ರೂಟ್ ಈಗ ಚನ್ಸಂದ್ರ ಬೈಯಪ್ಪನಹಳ್ಳಿ ರೂಟ್ ಅಲ್ಲಿಗ 1.5 ಆದಮೇಲೆ ಪ್ರಶಾಂತಿ ಎಕ್ಸ್ಪ್ರೆಸ್ ಬರುತ್ತೆ, ಕೆಎಸ್ಆರ್ ಬೆಂಗಳೂರು ಭುವನೇಶ್ವರ್ ಪ್ರಶಾಂತಿ ಎಕ್ಸ್ಪ್ರೆಸ್. ನೋಡ್ರಿ ಅಲ್ಲೊಂದು ಲೈನ್ ಬರ್ತಾಯಿದೆಯಲ್ವಾ, ಆ ಲೈನು ಹೆಬ್ಬಾಳ ಬಾಣಸವಾಡಿಯಿಂದ ರೂಟ್ ತಚ್ಚಾಗಿ ಬರ್ತಿದೆ. ಇದು ಒಂದು ಇಲ್ಲಿಂದ ಯಶವಂತಪುರಿಂದ ಹೊರಡೋದು ಅದು ಯಶವಂತಪುರ ಕಣ್ಣೂರ್ ಎಕ್ಸ್ಪ್ರೆಸ್, ಅದೇ ಲೈನ್ ತಗೊಂಡೋಗುತ್ತೆ. ಅಲ್ಲಿಂದ ಹೆಬ್ಬಾಳ ಬಾಣಸವಾಡಿಯಿಂದ ಸೇಲಂ ತಗೊಂಡೋಗುತ್ತೆ, ಅದೇ ಲೈನು SMBT ರೈಲ್ವೆ ಸ್ಟೇಷನ್ಗೂ ತೆಚ್ಚಿಕೊಡುತ್ತೆ.
ಮೇಂಟೆನೆನ್ಸ್ ನಡೀತಾ ಇದೆ ಲೊಟ್ಟೆಗೋಲಲ್ಲಿ. ರೈಟ್ ಸೈಡಿಂದ ಒಂದು ಲೈನ್ ಬರ್ತಿದೆಯಲ್ಲ, ಅದು ತುಮಕೂರು ಹುಬ್ಬಳ್ಳಿ ಲೈನ್, ಅದು ತುಮಕೂರು ಚಿಕ್ಕಬಳ್ಳಾಪುರ ಲೈನ್ ಬರ್ತಿದೆ. ಅದೇ ರೂಟಲ್ಲಿ ಹುಬ್ಬಳ್ಳಿ ಪುಣೆ ಹುಡುಗ ಹೋಗುತ್ತೆ, ಹೋಗೋ ಲೈನ್ ಅದು. ನಾವೀಗ ಯಶವಂತಪುರ ಬೈಪಾಸಲ್ಲಿ ಇದ್ದೀವಿ. ಸಿಗ್ನಲ್ ಎಲ್ಲೋ ಇದೆ ಈ ಟ್ರ್ಯಾಕಲ್ಲಿ, ಪಕ್ಕ ಟ್ರ್ಯಾಕಲ್ಲಿ ಯಾವ್ದಾನು ಟ್ರೈನ್ ಬರ್ಬೋದು. ಅವ್ನು ನಿಲ್ಲಿಸ್ತ ಅಂದರೆ ಅವ್ನು ಕೊಡ್ತಾನೆ, ಪಾಸಿಂಗ್ ಇದೆ ಅನಿಸುತ್ತೆ. ಇದು ಯಶವಂತಪುರ ಶಿವಮೊಗ್ಗ ಟೌನ್ ಎಕ್ಸ್ಪ್ರೆಸ್, ಓವರ್ ನೈಟ್ ಎಕ್ಸ್ಪ್ರೆಸ್ 16591. ನಾಲ್ಕನೇ ಪ್ಲಾಟ್ಫಾರ್ಮಲ್ಲಿ ನಿಂತಿರೋದು ಯಶವಂತಪುರ ಚಿಕ್ಕಮಗಳೂರು ಎಕ್ಸ್ಪ್ರೆಸ್. ಫೈನಲಿ ನಾವು ಬಂದಿದ್ದೀವಿ ಈಗ ಯಶವಂತಪುರ ಜಂಕ್ಷನ್ ಬಸ್ ಸ್ಟೇಷನ್ ಕರ್ಕೊಂಡ್ಬಿಟ್ಟು ವಿ ಪಿ ಆರ್. ಇಲ್ಲಿ ಚಿಕ್ಕಬಳ್ಳಾಪುರ ಯಶವಂತಪುರ ಎಕ್ಸ್ಪ್ರೆಸ್ ಬರಬೇಕಾಗಿ ಟೈಮಿಂಗ್ಸು 7:50 ಕ್ಯಾರಿಯ ನಮ್ಮ ಟ್ರೈನ್ ಬಂದಿದೆ 2:30. ನಾನು ಇದು ಪಂಚಾಲಿಟಿ ಬಗ್ಗೆ ನಾವು ಹೇಳ್ತೀವಿ. 20 ಬೇಗ ಬಂದಿದೆ ಗಾಡಿ. ಇಲ್ಲಿ ಪಕ್ಕದಲ್ಲಿ ನಿಂತಿರೋದು ಯಶವಂತಪುರ ಕಚ್ಚೇಗುಡ ಮುಂದೆ ಬರತ್ತೆ ಎಕ್ಸ್ಪ್ರೆಸ್ 20704 ಯಶವಂತಪುರ ಕಂಚಿಗುಡ ಎಕ್ಸ್ಪ್ರೆಸ್ ವಯ ಅನಂತಪುರ ಕರ್ನೂಲ್ ಸಿಟಿ ಮೆಹಬೂಬ್ ನಗರ್ ಕಂಚಿಗುಡ. ಇದು ಟ್ರೈನ್ ಬಗ್ಗೆ ಮಾತಾಡಬೇಕು ಅಂದರೆ ಇದು ಪಂಚುವಲಿಟಿ ಬಗ್ಗೆ, ಅದ್ರ ಬಗ್ಗೆ ದೊಡ್ಡ ಇಲ್ಲ. ಬೇಗ ಬಿಫೋರ್ ಟೈಮೇ ಬಂದುಬಿಡ್ತೀವಿ, 1 ನಿಮಿಷ ಬೇಗ ಬಂದಿದೆ ಇದು ಯಶವಂತಪುರ್ಗೆ. ಇದು ಕ್ಲೀನಿನೆಸ್ ಬಗ್ಗೆ ಮಾತಾಡಬೇಕು ಅಂದರೆ ಕ್ಲೀನ್ನೆಸ್ಸೇ ಇಲ್ಲ ಇದರಲ್ಲಿ. ಕ್ಲೀನಿನೆಸ್ ಶಬ್ದನೇ ವೇಸ್ಟ್ ಈ ಟ್ರೈನಿಗೆ. ಹಂಗಾಗಿದೆ ಯಾಕಂದರೆ ಸೀಟ್ಸ್ ಗಲೀಜಿದೆ, ವಾಟರ್ ಬಾತ್ರೂಮಲ್ಲಿ ನೀರಿಲ್ಲ, ಫುಲ್ಲು ಚಾಕಾಗಿ ನಿಂತಿದೆ. ವಾಶ್ರೂಮ್, ವಾಶ್ ಬೇಸಿನ್ನು, ಟಾಯ್ಲೆಟ್ ಎಲ್ಲ ಫುಲ್ ಚಾಕಾಗಿ ನಿಂತಿದೆ. ಫುಲ್ ಕ್ಲೀನೇ ಮಾಡಿಲ್ಲ ಅವರು. ಯಶವಂತಪುರಿಂದ ಹೊರಟಾಗ್ಲೂ ಅಷ್ಟೇ, ಅಲ್ಲಿ ಚಿಕ್ಕಬಳ್ಳಾಪುರದಲ್ಲೂ ಅಷ್ಟೇ ಕ್ಲೀನೇ ಮಾಡಿಲ್ಲ, ಫುಲ್ ಗಲೀಜನೇ ಗಲೀಜಾಗಿದೆ. ಇನ್ನೇನು ಟಿಕೆಟ್ ಪ್ರೈಸ್ ಬಗ್ಗೆ ನಾವು 20 ಚಿಕ್ಕಬಳ್ಳಾಪುರದಿಂದ ಯಶವಂತಪುರಕ್ಕೆ ಬಂದ್ಬಿಟ್ಟೆ, ಬರೀ 1.5 ಕಾಲು ಗಂಟೆ ತಗೊಂಡಿದ್ದಾನೆ. ಇಲ್ಲ 2 ಅವರ್ ತಗೊಂಡಿದ್ದಾನೆ ಚಿಕ್ಕಬಳ್ಳಾಪುರದಿಂದ ಯಶವಂತಪುರಕ್ಕೆ ಬರೋಕ್ಕೆ. ಸೊ ಗೈಸ್, ವ್ಲಾಗ್ ಇದೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ, ನೀವು ಇಲ್ಲಿವರೆಗೂ ನೋಡ್ತಾ ಇದ್ದೀರಾ ಅಂದರೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಯಾರ್ಯಾರಿಗೆ ಟ್ರೈನ್ ಜರ್ನೀಸ್ ಇಷ್ಟ ಅನ್ನೋದೆಲ್ಲ ಶೇರ್ ಮಾಡಿ. ಇನ್ಮೇಲೆ ಇದೇ ಥರ ಟ್ರೈನ್ ಜರ್ನಿ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ. ಸಿ ಯು ಸರ್, ನೆಕ್ಸ್ಟ್ ಟ್ರೈನ್ ಜರ್ನಿ ಸಿಗೋಣ. ಥ್ಯಾಂಕ್ಸ್ ಫಾರ್ ವಾಚಿಂಗ್.